ಸ್ವಲ್ಪ ಆದ್ರೆ ಪತಂಜಲಿ ಒಳಗೆ ಹೋಗ್ತದೆ ನೋಡ್ರಿ ಅಂಗಡಿ. ಹಾಂ, ಅದು ಗ್ಯಾರಂಟಿ ಹೋಗ್ತದೆ ಅಲ್ಲ, 100% ಹೋಗ್ತದೆ. ಯಾರು ಏನು ಮಾಡೋರಿಲ್ಲ, ಬರೀ ಕ್ಯಾಮ್ರಾ ಇಟ್ಕೊಂಡು ನಿಲ್ಲೋರಿ ನೋಡ್ರಿ ಆಲ್ಮೋಸ್ಟ್ ಅಲ್ಲ. ಹಾಂ, ಇವ್ರು ನೋಡಿ, ಇವ್ರ ಧೈರ್ಯ ನೋಡಿ, ಧೈರ್ಯ ನೋಡ್ರಿ. ಬೆಟ್ರೆ ಉಂಟ್ರಿ ಅಲ್ಲಿ ಹೋಗಿ. ರೋಡ್ ಎಲ್ಲೈತೆ ಗೊತ್ತಾಗಲ್ಲ. ಏ ತಮ್ಮ ಇನ್ನ ಹೊರ ಅವರಿಗೆ ಮಜಾ ರೀ, ಮಕ್ಕಳಿಗೆ ಮಜಾ ಮಜಾ. ಅಯ್ಯಪ್ಪ, ಅಲ್ಲಿ ನೋಡ್ರಿ ಇಲ್ಲಿ ಈಗ ಚರಂಡಿ ಇದ್ರೂ ಯಾವ ರೀತಿ ನೀರು ಬರ್ತಾವ ಅಂತೇಳಿ ನೋಡ್ರಿ, ಅರ್ಧ ಗಾಡಿ ಹೋಯ್ತು ನೀರು ಹೋಗ್ತಿದ್ದೆ. ಪುಣ್ಯ ನಾ ಮೇಲ್ಗಡೆ ಹಾಕ್ದೆ ಮಾರದ, ಇಲ್ಲಿದ್ರೆ ನನ್ನ ಗಾಡಿ ಒಳಗಡೆ ನೀರು ಹೋಗ್ತಿತ್ತು, ಒಳಗಡೆ ಹೋಗ್ತಿತ್ತು ನಾವು. ಇನ್ನು 2 ನಿಮಿಷ ಆದ್ರೆ ಎಳ್ಕೊಂಡು ಹೋಗ್ತದೆ ಅದು. ಚಾವಿ ಬೇಡ, ಹಿಂಗೆ ಎತ್ತಿಟ್ರು ಸಾಕು.